ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಬರ್ಡ್ಸ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಮಾರು ದಿನ ಆದಮೇಲೆ ಒಂದಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಇಷ್ಟು ದಿನ ನೀವು ನೋಡಿರ್ತೀರ, ಬರ್ಡ್ಸ್ ಫಾರ್ಮ್ ವಿಸಿಟ್ ಆಗಿರ್ಬೋದು, ಅಥವಾ ಡಾಗ್ ಕೆನಲ್ ವಿಸಿಟ್ ಆಗಿರ್ಬೋದು, ಫಿಶ್ ಫಾರ್ಮ್ ವಿಸಿಟ್ ಆಗಿರ್ಬೋದು, ಜೊತೆಗೆ ಫಿಶ್ ಶಾಪ್ ವಿಸಿಟ್ ಆಗಿರ್ಬೋದು, ಸುಮಾರು ಕಂಟೆಂಟ್ಸ್ಗಳನ್ನ ನೋಡಿರ್ತೀರ. ಇವತ್ತು ಆಲ್ರೆಡಿ ತಮ್ನೆಲ್ ಮೇಲೆ ನೋಡಿರ್ತಾರೆ, ತಮ್ನೆಲ್ಲೂ ಟೈಟಲ್ ನೋಡ್ಕೊಂಡೇ ಬಂದಿರ್ತೀರ. ಫಸ್ಟು ಈ ಪ್ರಶ್ನೆಗಳನ್ನ ಇದು ಸಿಲ್ಲಿ ಅಂತ ಅನಿಸ್ಬೋದು, ಬಟ್ ಇದು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಆ ಥರ ಅರ್ಥ ಮಾಡಿಸ್ತೀನಿ ನಾನು ನಿಮಗೆ. ಓಕೆ, ಇವಾಗ ಮೊದಲನೇದಾಗಿ ನಾನು ಕೂಡ ಬರ್ಡ್ಸ್ಗಳನ್ನ ತಂದೆ. ನಾನು ಕೂಡ ಯಾವ ಥರ ಇಟ್ಟೆ ಅಂತಂದರೆ, ನಮ್ಮ ಮನೇಲಿ ಆ್ಯಕ್ಚುಲಿ ಒಂದು ಟೈಲರಿಂಗ್ ಮಿಷಿನ್ ಇತ್ತು. ಈಗಿಲ್ಲ, ಅದರಲ್ಲಿ ಅದ್ರ ಮೇಲೆ ಫಿಶ್ ಟ್ಯಾಂಕ್ ಇಟ್ಟಿದ್ದೀನಿ. ಅಂದರೆ ಅದು ಮಲ್ಟಿಪರ್ಪಸ್ ಟೈಲರಿಂಗ್ ಮಿಷಿನು. ಏಕೆಂದರೆ ಅದರಲ್ಲಿ ಇಷ್ಟು ದಿನ ಬರ್ಡ್ಸ್ ಇಟ್ಟಿದೆ. ಇವಾಗ ನಾನು ಇವಾಗ ಫಿಶ್ ಟ್ಯಾಂಕ್ ಮಾಡಿದ್ದೀನಿ. ಅಂದರೆ ಇವಾಗ ಫಿಶ್ ಟ್ಯಾಂಕ್ ಸ್ಟ್ಯಾಂಡ್ ಆಗಿತ್ತು, ಒಂದು ಸರಿ ಟೈಲರಿಂಗ್ ಮಿಷಿನ್ ಆಗಿತ್ತು, ಜೊತೆಗೆ ಬರ್ಡ್ಸ್ಗೆ ಕೂಡ ಸ್ಟ್ಯಾಂಡ್ ಆಗಿತ್ತು. ಅದು ಯಾವ ಥರ ಇತ್ತು ಅಂತಂದರೆ, ಜಾಗ ಕರೆಕ್ಟಾಗಿ ಕಿಟಕಿ ಮುನ್ಗಡೆನೇ ಇತ್ತು. ಟೈಲರಿಂಗ್ ಮಿಷಿನ್ ಪಕ್ಕದಲ್ಲಿ ಜಾಗ ಇರುತ್ತೆ ನೋಡಿ, ಅಲ್ಲಿಟ್ಟಿದೆ ಕೇಜು ಕರೆಕ್ಟಾಗಿ ಫಸ್ಟ್ ಡೇ ತಂದಾಗ. ಅವಾಗ ಏನಾಗುತ್ತೆ, ನೀಟಾಗಿ ಬೆಳಕು ಬರೋದು, ಬೆಳಗ್ಗೆ ಸನ್ಲೈಟ್ ಕೂಡ ಬರೋದು. ಡೈರೆಕ್ಟ್ ಸನ್ಲೈಟ್ ಬರ್ತಾ ಇರಲಿಲ್ಲ, ಏನಂತಾರೆ, ಒಂದು 2-3 ಗೋಡೆ ದಾಟಿ ಸ್ಲೋ ಸನ್ಲೈಟ್ ಅಂತ ಅನ್ಬೋದೇನೋ, ಆ ಥರ ಬರೋದು. ಅಂದರೆ ಡೈರೆಕ್ಟಾಗಿ ಸೂರ್ಯನಿಂದನೇ ಬರ್ತಾ ಇರಲಿಲ್ಲ, ಯಾಕೆಂದರೆ ಡೈರೆಕ್ಟ್ ಸನ್ಲೈಟ್ ಕೊಡಬಾರ್ದು. ಹಾಗಾಗಿ, ಯಾಕೆಂದರೆ ಡೈರೆಕ್ಟ್ ಸನ್ಲೈಟ್ ಕೊಟ್ಟಷ್ಟು ಬರ್ಡ್ಸ್ಗಳಿಗೂ ತೊಂದರೆ ಆಗುತ್ತೆ. ಇವಾಗ ನೋಡ್ಬೋದು, ನಾನು ಅದು ನೀಟಾಗೆ ಇಟ್ಟಿದ್ದೀನಿ. ನೆಕ್ಸ್ಟು ಅದಕ್ಕೆ ಬೆಳಕು, ಗಾಳಿ ಎಲ್ಲ ನೀಟಾಗಿ ಬರ್ತಾಯಿತ್ತು. ಆ ಥರ ಜಾಗನ ಹೇಗೆ ಫೈಂಡ್ ಔಟ್ ಮಾಡೋದು, ನಿಮ್ಮ ಮನೇಲಿ ಎಲ್ಲೆಲ್ಲಿ ಇಡ್ಬೋದು ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನಾನು ಯಾವ ಥರ ಇಟ್ಟಿದ್ದೆ ಅಂತ. ನಿಮ್ಮ ಮನೇಲಿ ಯಾರು ನೋಡ್ತಾರೋ ಅವ್ರ ಮನೇಲಿ ಟೈಲರಿಂಗ್ ಮಿಷಿನ್ ಇತ್ತು ಅಂತಂದರೆ, ಅಂದರೆ ಮ್ಯಾನ್ಯುಯಲ್ ಟೈಲರಿಂಗ್ ಮಿಷಿನ್ ಇತ್ತು ಅಥವಾ ಆಟೋಮೆಟಿಕ್ ಇದ್ದರೂ ಪರವಾಗಿಲ್ಲ, ಅದರಲ್ಲಿ ಸೈಡಲ್ಲಿ ಜಾಗ ಇರುತ್ತೆ. ಅದನ್ನು ಯಾವಾಗಲೂ ಕಿಟಕಿ ಪಕ್ಕದಲ್ಲೇ ಇಡ್ತಾರೆ ಆಲ್ಮೋಸ್ಟ್. ಯಾಕೆಂದರೆ ಬೆಳಕು ಬೇಕಲ್ವ, ಸೂಜಿ ದಾರಕ್ಕೆ ಸೂಜಿಗೆ ದಾರ ಪೋಣಿಸೋದಕ್ಕೆ ಕಾಣಲಿ ಅಂದ್ಬಿಟ್ಟು ಅದನ್ನು ಬೆಳಕಲ್ಲೇ ಇಡ್ತಾರೆ. ಅದು ಒಳ್ಳೆ ಜಾಗ ಆಗಿರುತ್ತೆ. ಬಟ್ ಧೂಳು ಬರುತ್ತೆ, ಹೌದು, ಧೂಳು ಬರ್ತಾಯಿತ್ತು ಕೂಡ ಫಸ್ಟು. ನೆಕ್ಸ್ಟು ಇದು ನೀವು ಫಸ್ಟು ಆಸ್ಪೆಕ್ಟು, ಫಸ್ಟು ನೀವು ಬ್ರೀಡಿಂಗೋಸ್ಕರ ತಂದಿದ್ದೀರಾ ಅಥವಾ ಅದನ್ನು ಸುಮ್ಮನೆ ಶೋಕಿ, ಅಂದರೆ ಫ್ಯಾನ್ಸಿಯಾಗಿ ಸಾಕೋದಕ್ಕೆ ಒಂಥರ ಖುಷಿ ಇರುತ್ತೆ ನಿಮಗೆ. ಅದರಲ್ಲಿ ಏನು ಬ್ರೀಡ್ ಮಾಡಬೇಕು ಅನ್ನೋ ಒಂದು ನಿಮಗೆ ಯೋಚನೆ ಇರೋಲ್ಲ. ಸುಮ್ಮನೆ ಮನೇಲಿ ಚೆನ್ನಾಗಿ ಕಾಣಲಿ, ಸೌಂಡ್ ಮಾಡ್ಕೊಂಡು ಇರಲಿ, ಚೆನ್ನಾಗಿರುತ್ತೆ, ನೋಡ್ಕೊಂಡಿರೋಣ ಅಂತ ಅಂದ್ಬಿಟ್ಟು ತಂದಿದ್ದೀರಾ ಅಂತಂದರೆ ನೀವು ಎಲ್ಲಿ ಬೇಕಾದ್ರೂ ಇಡ್ಬೋದು. ನೀವು ಮನೆಯೊಳಗಡೆ ಎಲ್ಲಿ ನಿಮ್ಗೆ ಇಷ್ಟ ಬಂದಿದ್ದ ಕಡೆ ಇಡ್ಬೋದು, ಅಥವಾ ಹ್ಯಾಂಗೂ ಕೂಡ ಮಾಡ್ಬೋದು. ಸ್ವಲ್ಪ ನೋಡ್ಕೊಂಡು ಹ್ಯಾಂಗ್ ಮಾಡಬೇಕು, ಜಾಸ್ತಿ ಅದು ಶೇಕ್ ಆಗಬಾರ್ದು. ಹ್ಯಾಂಗ್ ಮಾಡೋ ಜಾಗ ಹಿಂಗೆ ನ್ಯಾತ ಆಡ್ತಾ ಇರಬಾರ್ದು. ಹ್ಯಾಂಗ್ ಮಾಡಿದ್ದು ಸ್ಟಿಲ್ ಆಗಿರಬೇಕು ಒಂದೇ ಕಡೆ. ನೆಕ್ಸ್ಟ್ ಬಂದ್ಬಿಟ್ಟು ಅದು ಬ್ರೀಡಿಂಗೋಸ್ಕರ ತಂದಿರಿ ಅಂತಂದರೆ ಅದಕ್ಕೊಂದು ಒಳ್ಳೆ, ನಾನು ಏನು ಹೇಳಿದೆ ಸೆಟಪ್ ಆ ಥರ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಆ ಥರ ಸೆಟಪ್ ಮಾಡಿದಾಗ ಅದು ಬ್ರೀಡ್ ಆಗಲಿಲ್ಲ. ಅದು ಹಿಂಗಾಯಿತು ಅನ್ನೋದು ನಾನು ನಿಮಗೆ ಹೇಳ್ತೀನಿ ನಾನು ಮುಂದೆ. ನೆಕ್ಸ್ಟು ನಾನು ಹೇಳ್ದಂಗೆ, ನೀವು ಫಸ್ಟು ಒಂದು ಹೈಟ್ ಇರೋ ಜಾಗದಲ್ಲಿ ಇಡಬೇಕು. ಅಂದರೆ ನೀವು ನಿಮ್ಮ ಕಾಲು ಅಥವಾ ಬೇರೆ ಯಾರದೇ ಓಡಾಡೋ ಜಾಗದಲ್ಲಿ ಇಡಬಾರ್ದು. ಏಕೆಂದರೆ ನೀವು ಇವಾಗ ಇಡ್ತೀರ ಅಂದ್ಕೊಳ್ಳಿ, ಅವಾಗೇನಾಗುತ್ತೆ, ನಾವು ಓಡಾಡ್ತಾ ಶಬ್ದ ನಮಗೆ ಕೇಳಲ್ಲ, ಅವು ಬರ್ಡ್ಸು ಚಿಕ್ಕವು ಕೇಳಿಸುತ್ತೆ. ಹೆದರ್ಕೊಂಡು ಬಡನ್ ಹೊಡೆದಾಡ್ತವೆ. ಹಂಗಾಗಿ ಏನಾಗುತ್ತೆ, ಅದಕ್ಕೆ ಅಡ್ಜಸ್ಟ್ ಆಗೋಲ್ಲ ಅದು. ಹಂಗೇ ಇದ್ಬಿಡುತ್ತೆ. ಆಮೇಲೆ ನೀವು ಬ್ರೀಡ್ ಆಗಿಲ್ಲ ಮಡಕೆ ಎಲ್ಲ ಕೊಡ್ತೀರಾ, ಆದರೂ ಕೂಡ ಅದು ಅದೇ ಜಾಗದಲ್ಲಿ ಇಟ್ಟಿರ್ತೀರ. ಅವಾಗ ಬ್ರೀಡ್ ಆಗೋಲ್ಲ. ಅದಕ್ಕಾಗಿ ನಾನು ಹೇಳೋದು, ಒಂದು ಹೈಟಲ್ಲಿ ಇಡಿ, ಅಟ್ಲೀಸ್ಟ್ ಒಂದು ಟೇಬಲ್ ಮೇಲೆ ಇಡಿ ಅಂತ. ಟೇಬಲ್ ಮೇಲೆ ಇಟ್ಟಾಗ ಏನಾಗುತ್ತೆ, ಅದು ನಮ್ಮ ಫೇಸಸ್ನ ನೋಡುತ್ತೆ. ಹಂಗಾಗಿ ಅದು ನಮ್ಮ ಓನರ್ ಇವರೇ ಅಂತಲೂ ಕೂಡ ಅದು ಗುರುತು ಮಾಡ್ಕೊಳುತ್ತೆ. ಅದು ರೆಸ್ಪಾಂಡ್ ಮಾಡದೇ ಇರ್ಬೋದು, ಬಟ್ ಅದು ಒಳಗಡೆ ಹಾಕ್ಕೊಳುತ್ತೆ ಮನಸ್ಸಿಗೆ ಅದು. ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಅದರ ಟೇಬಲ್ ಮೇಲೆ ಇಡ್ಬೋದು ಒಂದಾದರೆ, ನೆಕ್ಸ್ಟು ರೂಮಲ್ಲಿ ಇಡ್ಬೋದು. ಯಾಕೆಂದರೆ ನಾನು ಯಾವ ಥರ ಬರ್ಡ್ ಶುರು ಮಾಡಿದೆ ಅಂತ ನಿಮಗೆ ಗೊತ್ತಿದ್ದರೆ, ನಾನು ಒಂದು ಕಡೆ ಹೊರಗಡೆ ಎಲ್ಲೋ ಇದಕ್ಕೆ ಹೋಗ್ತಾ ಇದ್ದಾಗ ನೋಡಿದ್ದೆ, ನಮ್ಮ ಫ್ರೆಂಡ್ ಮನೆಗಳಲ್ಲಿ ಅವರು ರೂಮಲ್ಲೇ ಇಟ್ಕೊಂಡಿದ್ರು. ರೂಮಲ್ಲಿ ಒಂದು ಟೇಬಲ್ ಮೇಲೆ ಇಟ್ಟಿದ್ರು, ಯಾಕೆಂದರೆ ಅವರಲ್ಲೇ ಸ್ಟಡಿ ಮಾಡ್ತಾಯಿದ್ರು. ಅದನ್ನು ನೋಡ್ಕೊಂಡು ಸ್ಟಡಿ ಮಾಡಿದ್ರೆ ಒಂಥರ ಮೋಟಿವೇಶನ್ ಸಿಗುತ್ತೆ, ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಇಟ್ಟಿದ್ರು. ನಾವು ಯಾವ ಥರ ಇಟ್ಟಿದ್ವೋ ಅದೇ ಥರ ಇಡಿ ಅಂತ ನಾನು ಏನು ಹೇಳಲ್ಲ. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಇಡ್ಬೋದು ನೀವು. ಈಗ ನಾನು ಹೇಳಿದೆ, ನಮ್ಮ ಫ್ರೆಂಡ್ ಮನೇಲಿ ಅಲ್ಲಿ ಇಟ್ಟಿದ್ರು ಅಂತ, ರೂಮಲ್ಲಿ ಓದ್ಕೊಳ್ಳೋಕ್ಕೆ ಇಟ್ಕೊಂಡಿದ್ರು. ಆ ಥರ ನೀವು ರೂಮಲ್ಲಿ ಕೂಡ ಇಟ್ಕೋಬೋದು. ಕೆಲವ್ರು ನಾನು ನೋಡಿದ್ದೀನಿ, ರೂಮಲ್ಲಿ ಒಂದು ಸಜ್ಜೆ ಇರುತ್ತಲ್ಲ, ಆ ಸಜ್ಜೆ ಮೇಲೆ ಕೂಡ ಇಟ್ಟಿರ್ತಾರೆ. ಆ್ಯಕ್ಚುಲಿ ಅದು ಬೆಸ್ಟು. ಯಾಕೆ ಅಂದರೆ
ಅಂದರೆ ಬೆಸ್ಟು ಅಂತಂದರೆ ಅಲ್ಲಿ ಆ ರೂಮಲ್ಲಿ ಫ್ಯಾನ್ ಇದ್ದರೆ ನಿಜವಾಗ್ಲೂ ಬೆಸ್ಟ್ ಅಲ್ಲ. ಯಾಕೆಂದರೆ ಫ್ಯಾನ್ ಹಾಕಿದಾಗ ಏನೇ ಧೂಳಾಗಿರ್ಬೋದು, ಬರ್ಡ್ಗೂ ಕೂಡ ತೊಂದರೆ ಆಗುತ್ತೆ. ಫ್ಯಾನ್ ಇಲ್ಲದೇ ಇರೋ ರೂಮು ಬಟ್ ಸಜ್ಜೆ ಇದೆ ಅಂತ ಆ ಸಜ್ಜೆ ಮೇಲೆ ಇಟ್ಟಿದ್ದಾರೆ ಅಂತಂದರೆ 100% ಬೆಸ್ಟ್. ಯಾಕೆಂದರೆ ಅದಕ್ಕೆ ಅಂತ ಒಂದು ಪ್ರೈವಸಿ ಸಿಗುತ್ತೆ. ಸೊ ಅದು ಆರಾಮಾಗಿ ಮೇಲ್ಗಡೆ ಇರುತ್ತೆ, ಯಾರು ಕೂಡ ಡಿಸ್ಟರ್ಬ್ ಮಾಡಲ್ಲ. ಊಟ ನೀರು ಇಟ್ಬಿಡ್ತಾರೆ. ಸೊ ಅವೇ ಸೌಂಡ್ ಮಾಡ್ಕೊಂಡು ಆರಾಮಾಗಿ ಖುಷಿಯಿಂದ ಇರ್ತವೆ. ಸೊ ಆ ಥರ ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ನಾನು ನೋಡ್ತಾನೇ ಇರಬೇಕು ಅದನ್ನು ಅಂತ ಅನ್ನೋರು, ಅದೇ ಥರ ನಮ್ಮ ಫ್ರೆಂಡ್ ಹೇಳಿದ್ರೆ ಪಕ್ಕದಲ್ಲಿ ಇಟ್ಕೊಂಡಿದ್ದೆ ಅಂತ, ಆ ಥರ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೋಬೋದು, ಏನು ತೊಂದರೆ ಇಲ್ಲ. ನೀವು ಸುಮ್ಮನೆ ಸಾಕ್ತೀರ ಅಂದರೆ ಬ್ರೀಡಿಂಗ್ ಟೈಮಲ್ಲಿ ಅದಕ್ಕೆ ಪ್ರೈವಸಿ ನೀವು ಕೊಡಲೇಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಬಾಲ್ಕನಿಲಿ ಇಡ್ಬೋದು. ಆ ಬಾಲ್ಕನಿಲಿ ಗ್ರಿಲ್ ಹಾಕ್ಬಿಟ್ಟು ಚೆನ್ನಾಗಿ ಸೇಫ್ಟಿ ಇದೆ, ಯಾವುದು ನಾಯಿ, ಬೆಕ್ಕು ಅಥವಾ ಇಲಿಗಳು, ಹೆಗ್ಣಗಳು ಬರ್ದಲೇ ಇರೋ ಜಾಗ ಇದೆ ಅಂತಂದರೆ ಮಾತ್ರ ಇಡಿ, ಇಲ್ಲಾಂದರೆ ಬೇಡ. ನೆಕ್ಸ್ಟು ಟೆರೇಸ್ ಮೇಲೆ ಇಡ್ಬೋದು. ಟೆರೇಸ್ ಮೇಲೆ ಅಂತ ಅಂದರೆ ನೀವು ಬರೀ ಖಾಲಿ ಮೋಲ್ಡ್ ಮೇಲೆ ಇಟ್ಬಿಟ್ಟು ಬಂದ್ಬಿಡೋದಲ್ಲ, ಗೊತ್ತು. ಅದು ಟ್ಯಾಂಕಿ ಕೆಳಗಡೆ ಒಂದು ಜಾಗ ಮಾಡಿರ್ತಾರೆ. ಪ್ರತಿ ಒಂದು ಮನೆಯಲ್ಲೂ ಕೂಡ ಟ್ಯಾಂಕಿ ಹೈಟ್ ಇದ್ದೇ ಇರುತ್ತೆ. ಸೊ ಹೈಟ್ ಅಂದರೆ ಅದು ಒಂದು ಬಾಕ್ಸ್ ಮಾಡಿರ್ತಾರೆ. ಆ ಬಾಕ್ಸ್ ಕೆಳಗಡೆ ಪೈಂಟ್ ಡಬ್ಬಗಳು ಅವು ಇವು ವೇಸ್ಟ್ ಐಟಮ್ಗಳು ಇಟ್ಟಿರ್ತಾರೆ. ಸೊ ಆ ಜಾಗದಲ್ಲಿ ನೀವು ಸೇಫ್ಟಿ ಮಾಡಿಬಿಟ್ಟು ಸಾಕ್ತೀರಾ ಅಲ್ಲೇ ಅಂತಂದರೆ ಓಕೆ, ಅದು ಬೆಸ್ಟ್ ಚಾಯ್ಸು. ಯಾಕೆಂದರೆ ಅದಕ್ಕೆ ಅಂತ ಒಂದು ಸಪ್ರೇಟ್ ಇರುತ್ತಲ್ಲ. ಸೊ ಇವಾಗ ನಮ್ಮದು ಹೆಂಗೆ ನನ್ನ ರೂಮ್ ಮೇಲ್ಗಡೆ ಸಪ್ರೇಟ್ ಇದೆ, ಕೆಲವರು ಸಪ್ರೇಟಾಗಿ ಮಾಡ್ಕೊಂಡಿರ್ತಾರೆ. ಆ ಥರ ಮಾಡ್ಕೊಂಡ್ರೆ ಬೆಸ್ಟು. ಒಂದು ಪೇರ್ಗೆಲ್ಲ ಆ ಥರ ಮಾಡೋದೇನು ಬೇಕಾಗಿಲ್ಲ. ಯಾಕೆಂದರೆ ಮನೆ ಕೆಳಗಡೆನೇ ಒಂದು ಹ್ಯಾಂಗ್ ಮಾಡ್ಕೊಬೋದು. ಇವಾಗ ನನ್ನ ಥರ ಜಾಸ್ತಿ ಮಾಡೋದಾದರೆ ನಾನು ಹಿಂಗೆ ರೂಮ್, ಅದಕ್ಕೋಸ್ಕರ ಒಂದು ರೂಮ್ ಏವೇರಿ ಅಥವಾ ಬರ್ಡ್ ರೂಮ್ ಅಂತ ಏನಂತೀವಿ ಅದನ್ನು, ಆ ಥರ ಕೂಡ ನೀವು ಸಾಕ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕೆಲವು ಮನೆಗಳಲ್ಲಿ ಏನಾಗುತ್ತೆ, ಹಿಂದೆ ಜಾಗ ಇರುತ್ತೆ. ಅಂದರೆ ಹಿಂದಿನ ಬಾಗಿಲಲ್ಲಿ ಸ್ವಲ್ಪ ಜಾಗ ಇರುತ್ತೆ. ಸೊ ಅಲ್ಲಿ ಕೂಡ ಸೇಫ್ಟಿ ಎಲ್ಲ ಮಾಡ್ಕೊಂಡಿರ್ತಾರೆ. ಅಲ್ಲೂ ಕೂಡ ನೀವು ಬರ್ಡ್ಸ್ಗಳನ್ನ ಇಡ್ಬೋದು. ಬಟ್ ಏನಂದರೆ ಬಾಲ್ಕನಿಲಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಜನ ಅದೇನೋ ಬಾಲ್ಕನಿ ರೋಡ್ ಸೈಡ್ ಇತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಇತ್ತು ಅಂತಂದ್ರೂ ಪರವಾಗಿಲ್ಲ. ಕೆಲವ್ರ ಮನೇಲಿ ಸೈಡಲ್ಲೂ ಇರುತ್ತೆ ಬಾಲ್ಕನಿ, ಮುಂದ್ಗಡೆನೂ ಇರುತ್ತೆ. ನೀವು ಬಾಲ್ಕನಿ ಇಟ್ಟರೆ ಅದು ಸೇಫ್ಟಿಯಾಗಿದ್ದರೆ ಇಡಿ. ಮತ್ತು ಇನ್ನೊಂದು, ಬಾಗಿಲು ಹಿಂದೆ ಇಡಬೇಡಿ. ಬಾಗಿಲು ಏನಾರ ತೆಗಿಯೋದು ಮಾಡ್ತಾನೆ ಇರ್ತೀರಿ ಯಾರೇ ಆಗಲಿ. ಸೊ ಆವಾಗ ಅದಕ್ಕೆ ತೊಂದರೆ ಆಗ್ಬೋದು. ಯಾಕೆಂದರೆ ಬಾಗಿಲು ದೊಡ್ಡ ಆಬ್ಜೆಕ್ಟು, ಅದು ಚಿಕ್ಕ ಬರ್ಡು ಚಿಕ್ಕ ಒಂದು ಲಿವಿಂಗ್ ಥಿಂಗು. ಸೊ ಅದೇನತ್ತೆ ನೋಡುತ್ತೆ, ಏನು ದೊಡ್ಡದಾಗಿ ಹಿಂಗೆ ಹಿಂದೆ ಮುಂದೆ ಆಡ್ತಾಯಿದೆ ಅಂದ್ಬಿಟ್ಟು ಹೆದರ್ಕೊಳ್ಳೋ ಚಾನ್ಸಸ್ಗಳು ಜಾಸ್ತಿ, ಬಾಗಿಲು ಹಾಕೋದು ತೆಗಿಯೋದು ಆ ಥರ ಎಲ್ಲ. ಸೊ ಹಂಗಾಗಿ ಬಾಗಿಲಿಂದ ದೂರ ಇಡಿ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರತಿ ಸೀಸನ್ಗೂ ಚೇಂಜ್ ಮಾಡೋ ಥರ ಇರಬಾರ್ದು. ಇವಾಗ ಬೇಸಿಗೆಗಾಲ ಕಣಪ್ಪ, ಸೆಕೆ ಅಂದ್ಬಿಟ್ಟು ನಾನು ಇಲ್ಲಿ ನೇತಾಕ್ತೀನಿ. ನೆಕ್ಸ್ಟು ಚಳಿಗಾಲ ಇಲ್ಲಿ ಬೇಡ, ಮಳೆಗಾಲ ಮಳೆ ಬೀರುತ್ತೆ ಇಲ್ಲಿ ಬೇಡ, ಅಲ್ಲಿ ಆ ಥರ ಮಾಡೋದು ಬೇಡ. ಒಂದು ಕಡೆ ಫಿಕ್ಸ್ ಆದರೆ ಜಾಗ ಅಲ್ಲೇ ಇರಬೇಕು. ಎಲ್ಲ ಸೀಸನಲ್ಲೂ ಅದು ಪ್ಲೇಸು ಸೂಟಬಲ್ ಆಗಿರಬೇಕು ಆ ಬರ್ಡಿಗೆ. ಸೊ ಆ ಥರ ಜಾಗ ನೋಡಿ. ನಾವು ಯಾವ ಥರ ನೀವು ಬರ್ಡ್ ಇಡ್ತೀರಾ ಅಂತಂದರೆ ಯಾವ ಸೀಸನ್ನೇ ಬರಲಿ ಅಲ್ಲಿ ನನಗೆ ಸೂಟಬಲ್ ಆಗುತ್ತೆ, ಬರ್ಡ್ಗೂ ಕೂಡ ಸೂಟಬಲ್ ಆಗುತ್ತೆ. ಯಾವುದೇ ಥರ ಚಳಿ ಹೊಡೆಯಲ್ಲ, ಮಳೆ ನೀರು ಬೀಳಲ್ಲ, ಅಥವಾ ಬಿಸಿಲು ಕೂಡ ಸಮ್ಮರ್ ಸೀಸನಲ್ಲಿ ಜಾಸ್ತಿ ಸೆಕೆ ಕೂಡ ಆಗೋಲ್ಲ, ಕೂಲಾಗಿರುತ್ತೆ. ಆ ಥರ ಜಾಗನ ನೀವು ನೋಡ್ಬಿಟ್ಟು ಮನೇಲಿ ಇಡಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲಾಗಿ ಡಿಸ್ಕಸ್ ಮಾಡಿದ್ದೀನಿ ಇದ್ರ ಬಗ್ಗೆ. ಬಡ್ಜೀಸ್ಗಳನ್ನ ನಿಮ್ಮ ಮನೇಲಿ ಯಾವ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಯೂಸ್ಫುಲ್ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ಟಾಪಿಕ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.